नमस्कार विद्यार्थी ना एरने अध्याय आम्ल मत प्रत्याम्ल लवण बैठे कलता वे पाठली वंदी नावे कल्तवी अरे आम्ल प्रत्याम्ल गुर्त हे लिटमस पेपर न बड़ी नर प्रयोगालय इंडिकेटर न यूजी यहाँ आम्ल प्रत्याम्ल गुर्तबूद कल इवतु अदर मुद्दे भाग आम्ल प्रत्याम्ल लोह जो हेगे वर्तवे अोड़ी ना निगे मोस्टली निन्े चटवे को दिन नि्य जीवन यहा आम्ल बर्तवे अथवा प्रत्याम्ल बर्तवे अट्टिमको बनी अंतक बंदी अंत भावी मको बंदी ओके आम्ल प्रत्याम्ल लोह जो हेगे वर्तस्तद अवधि नोड़ो मोदलने प्रणा तक प्रणा आम्ल तक आम्ल यम्ल तक सल्फ्यूरिक आम्ल तक सल्फ्यूरिक आम्ल H2SO4 सल्फ्यूरिक आम्ल प्रणा तक आ प्रणा H2SO4 तक सत्व ऐडी सत्व सत्व अंदर जिंक इंग्लिश जिंक अंतर अदर तुणुकुना मध्य ऐडी मध्य ऐडी बे रबर कॉर्क अंतर रबर कॉर्क अंद्रे अब रबर प्रणा मुझल के बड़स्तर अदान मुझे अद्विद मुझे अदर तूति के पैप गाजी पैप ऐडी अदान साबून तुम पात्र के हाक्ती साबून तुम पात्र गाजी पात्र के बिट्रे साबून तुम गाजी बिट्रे सत् सल्फ्यूरिक आम्ल रियाक्ट आगे अद्रे नम गैस हो रे गैस हो रे नो H2SO4 मत जिंक आक्ट ऐन हो रे ZnSO4 प्लस H2 ऐन बे ZnSO4 प्लस H2 इले नो आम्ल लोह एरू सेरदा नम लवण मत अनील अंत हईड्रोजन अंत हेलबू याकंद्रेला लोह जो ऐडू कूड़ा नमें हईड्रोजन अनील पर ना रियाक्ट आगे हईड्रोजन ऐन गाजी पैप न मूलक सल्यूशन बंद द्रावण के बंद मुंेन नावी जात्रुले बीड़ो आट सामान नोड़ी अथवा सोपी सहित नाबदीन गुले इला पास हईड्रोजन ग्यास गुले रूप में हारलपड़े पैप हईड्रोजन H2 ऐन अब गुले हो रे हारलपड़े हरता इंत गुले हईड्रोजन अनिले हईड्रोजन अनिले तुम्बलपटे अत नम हे गए मेणद बत्ती तक आ गुले गुले तक अब ओडियते पट अ शब्द जो अब ओडियते आ शब्द जो अब गुले ओडदूंदर अली हईड्रोजन अनिल पक नम कन्फर्मेशन हाउस हईड्रोजन रिलीज आयुदे मेणद बत्ती गुले हर तक हे अड़दा H2 अनिल रिलीज आगता नम गए नो आम्ल लोह जो हे वर्त आम्ल लोह सेरदार नम लवण ZnSO4 लवण जो नमेंगे यहाँ ग्यास हईड्रोजन रिलीज आता है आम्ल लोह जो हे वर्त उदाहरण इंदे ना मत कलोण आम्ल लोहद कार्बोनेट जो हे वर्त आम्ल लोहद कार्बोनेट अथवा लोहद हईड्रोजन कार्बोनेट जो हे वर्त नोड़ अद्क ना कार्बोनेट तक लोहद कार्बोनेट मत लोहद हईड्रोजन कार्बोनेट तक लोहद कार्बोनेट ये लोहद कार्बोनेट सोडियम कार्बोनेट तक सोडियम कार्बोनेट लोहद हईड्रोजन कार्बोनेट सोडियम हईड्रोजन कार्बोनेट तक एर कार्बोनेट तक हेगा प्रयोग तोर्सा हे तक टेस्ट ट्यूब नोहद कार्बोनेट तक
ಸೋಡಿಯಂ ಕಾರ್ಬೋನೇಟನ್ನ ಒಂದು ಟೆಸ್ಟ್ ಟ್ಯೂಬ್ ಅಲ್ಲಿ ತಗೊಂಡ್ವಿ, ಮತ್ತೊಂದು ಟೆಸ್ಟ್ ಟ್ಯೂಬ್ ಅಲ್ಲಿ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅನ್ನ ತಗೋಬೇಕು. ಸೊ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇವೆರಡು ಕೂಡ ಸಾಲಿಡ್ ಆಗಿರ್ತದೆ, ಘನ ರೂಪದಲ್ಲಿ ಇರ್ತದೆ. ಈ ಘನ ರೂಪದ ವಸ್ತುವಿಗೆ ಏನನ್ನ ಆಡ್ ಮಾಡ್ರಿ, ಎಚ್ ಸಿ ಎಲ್. ಏನನ್ನ ಆಡ್ ಮಾಡಬೇಕು, ಎಚ್ ಸಿ ಎಲ್. ಎಚ್ ಸಿ ಎಲ್ ಅಂದ್ರೆ ಹೈಡ್ರೋಕ್ಲೋರಿಕ್ ಆಸಿಡ್, ಹೈಡ್ರೋಕ್ಲೋರಿಕ್ ಆಮ್ಲ. ಇಲ್ಲಿ ನಾವು ಬಳಸ್ತಾ ಇರುವುದು ಹೈಡ್ರೋಕ್ಲೋರಿಕ್ ಆಮ್ಲ. ಈ ಎರಡು ಒಂದು ಘನ ವಸ್ತುಗಳಿಗೆ, ಈ ಕಾರ್ಬೋನೇಟ್ ಆಗಿರ್ಬೋದು ಅಥವಾ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗೆ ನಾವು ಆಸಿಡ್ ಅಥವಾ ಆಮ್ಲವನ್ನ ಸೇರಿಸಿದಾಗ ನಮ್ಗೆ ಏನು ಪ್ರಾಡಕ್ಟ್ ಸಿಗ್ತದೆ. ಈಗ ಇದಕ್ಕೆ ಈಗ ಮೊದಲನಾಗಿದಾಗಿ ನಾವು ಒಂದೇ ಉದಾಹರಣೆಯನ್ನು ತಗೊಳ್ಳುವ, ಸೋಡಿಯಂ ಕಾರ್ಬೋನೇಟ್ ಅನ್ನ ತಗೊಂಡ್ರೆ ನಮ್ಗೆ ಏನ್ ಸಿಗ್ತದೆ, ಒಂದು ಎನ್ ಎ ಸಿ ಎಲ್. ಏನಿದು ಸೋಡಿಯಂ ಕ್ಲೋರೈಡ್, ನಮ್ಗೆ ಏನ್ ಸಿಗ್ತದೆ, ಸೋಡಿಯಂ ಕ್ಲೋರೈಡ್. ಇದ್ರ ಜೊತೆ ನೀರು ಏನ್ ಸಿಗ್ತದೆ, ಎಚ್ ಟು ಒ. ಮತ್ತೊಂದು ವಸ್ತು ಸಿಗ್ತಾ ಇದೆ, ಏನ್ ಸಿಗ್ತಾ ಇದೆ, ಮತ್ತೊಂದು ಸಿ ಒ ಟು ಸಿಗ್ತಾ ಇದೆ. ಏನ್ ಸಿಗ್ತಾ ಇದೆ, ಸಿ ಒ ಟು ಗ್ಯಾಸ್ ಸಿಗ್ತಾ ಇದೆ. ಇಲ್ಲಿ ನೋಡಿ ಬ್ಯಾಲೆನ್ಸ್ ಆಗಿದೆ ನೋಡಿ, ಒಂದು ಸಮೀಕರಣ ಬರೆದಾಗ ಅದು ಬ್ಯಾಲೆನ್ಸ್ ಆಗ್ತಾ ಇದೆಯಾ ಇಲ್ಲ ಅಂತ ನೋಡೋದು ಬಹಳ ಮುಖ್ಯ ಆಗ್ತದೆ. ಎಚ್ ಟು ಒ ಬ್ಯಾಲೆನ್ಸ್ ಆಗ್ತಾ ಇದೆಯಾ ಇಲ್ಲ, ಇಲ್ಲಿ ಒಂದೇ ಎಚ್ ಇದೆ, ಇಲ್ಲಿ ಟು ಇದೆ, ಇಲ್ಲಿ ಏನ್ ಮಾಡ್ಬೇಕು, ಎರಡು. ಈಗಾದ್ರೂ ಬ್ಯಾಲೆನ್ಸ್ ಆಯ್ತಾ, ಆಯ್ತಾ ಇಲ್ಲ, ಎನ್ ಎ ಎರಡಿದೆ, ಇಲ್ಲಿ ಒಂದಿದೆ, ಎನ್ ಎ ಸಿ ಎಲ್. ಈಗ ನಮ್ಗೆ ಕೊಟ್ಟಂತ ಸಮೀಕರಣ ಬ್ಯಾಲೆನ್ಸ್ ಆಗಿದೆ, ಎನ್ ಎ ಟು ಸಿ ಒ ತ್ರೀ ಪ್ಲಸ್ ಟು ಎಚ್ ಸಿ ಎಲ್ ಈಕ್ವಲ್ ಟು ಟು ಎನ್ ಎ ಸಿ ಎಲ್ ಪ್ಲಸ್ ಎಚ್ ಟು ಒ ಪ್ಲಸ್ ಸಿ ಒ ಟು. ಇದು ನಾವು ತಗೊಂಡಿರುವಂತಹ ಸೋಡಿಯಂ ಕಾರ್ಬೋನೇಟ್ಗೆ ಎಚ್ ಸಿ ಎಲ್ ಅನ್ನ ಆಡ್ ಮಾಡಿದಾಗ ಉಂಟಾಗುವ ರಿಯಾಕ್ಷನ್. ಇದರಲ್ಲಿ ನಮ್ಗೆ ಮುಖ್ಯವಾಗಿ ರಿಲೀಸ್ ಆಗ್ತಾ ಇರೋದು ಸಿ ಒ ಟು ಗ್ಯಾಸ್, ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್. ಈ ಕಾರ್ಬನ್ ಇದು ಸೇಮ್ ಈ ಒಂದು ಬೀಕರ್ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ರಿಲೀಸ್ ಆಗ್ತಾ ಇದೆ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಈ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಅನ್ನ ಸುಣ್ಣದ ತಿಳಿ ನೀರಿನೊಂದಿಗೆ ಹರಿಸ್ಬೇಕು, ಸುಣ್ಣದ ತಿಳಿ ನೀರಿನೊಂದಿಗೆ ಹರಿಸ್ಬೇಕು. ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಸಿ ಓ ಎಚ್ ಟ್ವೈಸ್. ಏನಿದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ನೊಂದಿಗೆ ಏನನ್ನ ಆಡ್ ಮಾಡ್ಬೇಕು, ಸಿ ಒ ಟೂ ನ ಆಡ್ ಮಾಡ್ಬೇಕು, ಸಿ ಒ ಟೂ ನ ಆಡ್ ಮಾಡ್ಬೇಕು. ಸಿ ಒ ಟೂ ನ ಆಡ್ ಮಾಡಿದಾಗ ನಮಗೆ ಏನ್ ಸಿಗ್ತದೆ, ಸಿ ಎ ಸಿ ಒ ತ್ರೀ. ಏನ್ ಸಿಗ್ತದೆ, ಸಿ ಎ ಸಿ ಒ ತ್ರೀ ಮತ್ತೆ ಎಚ್ ಟು ಒ. ಇಲ್ಲೂ ಕೂಡ ನಮ್ಗೆ ಎರಡು ಪ್ರಾಡಕ್ಟ್ ಸಿಗ್ತದೆ. ಇಲ್ಲಿ ನೋಡಿ ಇಲ್ಲಿರೋ ಪ್ರತಿವರ್ತಕದಲ್ಲಿರುವಂತ ಸಿ ಎ ಮತ್ತು ಸಿ ಒ ಟೂ ನ ಆಡ್ ಮಾಡಿದಾಗ ಸಿ ಎ ಸಿ ಒ ತ್ರೀ ಮತ್ತು ಎಚ್ ಟು ಒ ಸಿಗ್ತದೆ. ಆದ್ರೆ ಇಲ್ಲಿ ಏನಾಗಿರ್ತದೆ, ಇದು ನೀರಿನೊಂದಿಗೆ ಮಿಕ್ಸ್ ಆಗಿರಲ್ಲ. ಸಿ ಎ ಸಿ ಒ ತ್ರೀ ಪ್ರಕ್ಷೇಪ, ಪ್ರಕ್ಷೇಪದ ರೂಪದಲ್ಲಿ ಇರ್ತದೆ. ಪ್ರಕ್ಷೇಪ ಅಂದರೆ ಏನು ಅಂತ ನಾನು ಮೊದಲನೇ ಅಧ್ಯಾಯದ ಕಲಿಸ್ಬೇಕಾದ್ರೆ ಹೇಳಿದ್ದೆ. ಪ್ರಕ್ಷೇಪ ಅಂದ್ರೆ ಅದು ನೀರಿನ ರೀತಿಯಲ್ಲಿ ಅಂದ್ರೆ ನೀರಿನದೇ ಮಿಕ್ಸ್ ಆಗುವುದಿಲ್ಲ, ಸ್ವಲ್ಪ ಜಲೀಯ ಅಂದ್ರೆ ಎಣ್ಣೆಯ ರೂಪದಲ್ಲಿ ಇರ್ತದೆ. ಪ್ರಕ್ಷೇಪದ ರೂಪದಲ್ಲಿ ಸಿ ಎ ಸಿ ಒ ತ್ರೀ ನಮಗೆ ಸಿಗ್ತದೆ. ಇದು ಸಿ ಎ ಸಿ ಒ ತ್ರೀ ಸಿಕ್ಕಿದ್ರೆ ನಾವು ಅದನ್ನು ಮುಂದೆ ಮತ್ತೆ ಏನ್ ಮಾಡ್ಬೇಕು, ಹೆಚ್ಚಿನ ಸಿ ಒ ಟು ಜೊತೆ ಹಾಯಿಸಿದಾಗ ನಮಗೆ ದೊರೆತಂತಹ ಸಿ ಎ ಸಿ ಒ ತ್ರೀನ ಹೆಚ್ಚಿನ ಒಂದು ಸಿ ಒ ಟು ಜೊತೆ ಹಾಯಿಸಿದಾಗ ಏನಾಗುತ್ತೆ, ಸಿ ಎ ಸಿ ಒ ತ್ರೀ ಪ್ಲಸ್ ಎಚ್ ಟು ಒ ಪ್ಲಸ್ ಸಿ ಒ ಟು. ಸಿ ಒ ಟು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್. ಇದನ್ನು ನಾವು ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಸೇರಿಸಿದಾಗ ನಮಗೆ ಸಿಗುವಂಥದ್ದು ಸಿ ಎ ಎಚ್ ಸಿ ಒ ತ್ರೀ ಟ್ವೈಸ್. ಏನು ಸಿ ಎ ಸಿ ಒ ತ್ರೀನ ಎಚ್ ಟು ಒ ಪ್ಲಸ್ ಸಿ ಒ ಟು ಹೆಚ್ಚಿನ ಒಂದು ಕಾರ್ಬನ್ ಡೈಆಕ್ಸೈಡ್ನ ಜೊತೆಗೆ ಇಲ್ಲಿ ಬರುವಂತಹ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡ್ನ ಜೊತೆಗೆ ಸೇರಿಸಿದಾಗ ನಮಗೆ ಸಿ ಎ ಎಚ್ ಸಿ ಒ ತ್ರೀ ದೊರೆಯುತ್ತದೆ. ಸಿ ಎ ಎಚ್ ಸಿ ಒ ತ್ರೀ ಏನಾಗಿರುತ್ತೆ ಅಂದ್ರೆ ಜಲೀಯವಾಗಿರುತ್ತದೆ. ಇದು ಪ್ರಕ್ಷೇಪ ಆಗಿರೋದು ನೀರಲ್ಲಿ ಅಥವಾ ಒಂದು ಸೊಲ್ಯೂಷನ್ ರೂಪದಲ್ಲಿ ಸಿಕ್ಕಲ್ಲ, ಸ್ವಲ್ಪ ಬೇರೆ ಟೈಪ್ ಅಲ್ಲಿ ಇರ್ತದೆ ಎಣ್ಣೆ ರೂಪದಲ್ಲಿ. ಆದ್ರೆ ಸಿ ಎ ಎಚ್ ಸಿ ಒ ತ್ರೀ ಟ್ವೈಸ್ ಏನ್ ಸಿಗುತ್ತಲ್ಲ, ಇದು ನೀರಿನೊಂದಿಗೆ ಮಿಕ್ಸ್ ಆಗ್ತದೆ. ಇದೇ ಸೇಮು ನಾವು ಇಲ್ಲಿ ಸೋಡಿಯಂ ಕಾರ್ಬೋನೇಟ್ ಬಳಸೋ ಬದಲು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಬಳಸಿದ್ರೂ ಕೂಡ ಇಲ್ಲಿ ನಮಗೆ ದೊರೆಯುವಂತಹ ವಸ್ತು ಸೇಮ್ ಆಗಿರ್ತಿತ್ತು. ಏನು ಸಿ ಒ ಟು ಸಿಗ್ತದೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅನ್ನ ಬಳಸಿದ್ರು ಕೂಡ ನಮಗೆ ಸಿಗುವಂತದ್ದು ನಮಗೆ ಸಿ ಒ ಟು ಗ್ಯಾಸ್. ಇಲ್ಲಿ ನೋಡಿ ಎನ್ ಎ ಎಚ್ ಸಿ ಒ ತ್ರೀ ಎಚ್ ಸಿ ಎಲ್ ಜೊತೆ ರಿಯಾಕ್ಟ್ ಆದಾಗ ಎನ್ ಎ ಸಿ ಎಲ್, ಎನ್ ಎ ಸಿ ಎಲ್ ಮತ್ತು ಎಚ್ ಟು ಒ ಎರಡು ಎಚ್ ಅಣುಗಳು ಮತ್ತು ಒ ಅನ್ನ ಜೊತೆಗೆ ಸರಿ ಎಚ್ ಟು ಒ ಮತ್ತೆ ಉಳಿಯುವಂತದ್ದು ಸಿ ಒ ಟು. ಇಲ್ಲೂ ಕೂಡ ಸಿ ಒ ಟು ಗ್ಯಾಸ್ ರಿಲೀಸ್ ಆಗ್ತದೆ. ಇಲ್ಲಿ ರಿಲೀಸ್ ಆಗುವ ಸಿ ಒ ಟು ಗ್ಯಾಸ್ ಅನ್ನ ನಾವು ತಿಳಿ ನೀರಿನೊಂದಿಗೆ, ಸುಣ್ಣದ ತಿಳಿ ನೀರಿನೊಂದಿಗೆ ಹಾಯಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಜೊತೆ
ನಾವು ಹಾಯಿಸಿದಾಗ ನಮಗೆ ಏನು ಸಿಗ್ತದೆ ಪ್ರಕ್ಷೇಪ ರೂಪದಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸಿಗ್ತದೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸಿಗ್ತದೆ ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನು ಮತ್ತೆ ನಾವು ಕಾರ್ಬನ್ ಡೈಆಕ್ಸೈಡ್ ಜೊತೆ ಹಾರಿಸಿದಾಗ ನಮಗೆ ಜಲೀಯ ರೀತಿಯಲ್ಲಿ ಅಂದ್ರೆ ನೀರಿನ ರೀತಿಯಲ್ಲಿ CaHCO3 ದೊರೆಯುತ್ತದೆ ಇದು ಸೋಡಿಯಂ ಕಾರ್ಬೋನೇಟ್ ಅಂದ್ರೆ ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ನ ಜೊತೆಗೆ ನಮ್ಮ ಆಮ್ಲಗಳು ಹೇಗೆ ವರ್ತಿಸುತ್ತದೆ ಅಂತ ತೋರಿಸಲಿಕ್ಕೆ ಒಂದು ಇದಾಯಿತು ಇದನ್ನ ಜನರಲ್ ಆಗಿ ಅಂದ್ರೆ ಈಗ ಲೋಹ ಈಗ ನಾವು ಯಾವ ಲೋಹದ ಕಾರ್ಬೋನೇಟ್ ಅನ್ನು ಬಳಸ್ತಾ ಇದೀವಿ ಅಂತ ನಮಗೆ ಗೊತ್ತಿಲ್ಲಪ್ಪ ಹಾಗಿದ್ದಾಗ ನಮಗೆ ಏನು ದೊರೆಯುತ್ತದೆ ಏನು ದೊರೆಯಲ್ಲ ಅನ್ನೋದನ್ನ ಒಂದು ಜನರಲ್ ಸ್ಟೇಟ್ಮೆಂಟ್ ಅಲ್ಲಿ ಬರೀತಾರೆ ಲೋಹದ ಕಾರ್ಬೋನೇಟ್ ಲೋಹದ ಕಾರ್ಬೋನೇಟ್ ಆರ್ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆ ಯಾವ್ದು ಹಾಕ್ತಾ ಇದೀವಿ HCl ಆಮ್ಲ HCl ಬದಲು ಏನಂತ ಬರೆಯೋಣ ಆಮ್ಲ ಅಂತ ಬರೆದಾಗ ನಮಗೆ ಸಿಗುವಂತ ವಸ್ತು ಏನಾಗಿರ್ತದೆ ಒಂದು ಲವಣ ಸಿಗ್ತದೆ ಮತ್ತೆ ನೀರು ಸಿಗ್ತದೆ ಮತ್ತು CO2 ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಸಿಗ್ತದೆ ಕಾರ್ಬನ್ ಡೈಆಕ್ಸೈಡ್ ಸಿಗ್ತದೆ ಒಂದು ಲೋಹದ ಕಾರ್ಬೋನೇಟ್ ಅಥವಾ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆ ಆಮ್ಲವನ್ನ ನಾವು ರಿಯಾಕ್ಷನ್ ಆಗಲಿಕ್ಕೆ ಬಿಟ್ಟಾಗ ನಮಗೆ ಲವಣ ನೀರು ಮತ್ತು ಇಂಗಾಲದ ಡೈಆಕ್ಸೈಡ್ ಸಿಗ್ತದೆ ಇವತ್ತಿನ ಅವಧಿಯಲ್ಲಿ ನಾವು ಇನ್ನೇನು ಕಲ್ತೀವಿ ಅಂದ್ರೆ ಲೋಹದ ಜೊತೆಗೆ ಆಮ್ಲಗಳು ಹೇಗೆ ವರ್ತಿಸ್ತದೆ ಅಂತ ಕಲ್ತಿ ಮತ್ತು ಲೋಹದ ಕಾರ್ಬೋನೇಟ್ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ನೋಡಲಿಕ್ಕೆ ನಮ್ಮ ಲೋಹಗಳು ಹೇಗೆ ಕ್ರಿಯೆಯನ್ನ ನಡೆಸ್ತವೆ ಯಾವುದು ಬಿಡುಗಡೆ ಆಗ್ತದೆ ಲೋಹಗಳ ಜೊತೆ ವರ್ತಿಸಿದಾಗ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗ್ತದೆ ಲೋಹದ ಕಾರ್ಬೋನೇಟ್ ಅಥವಾ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆ ವರ್ತಿಸಿದಾಗ ಆಮ್ಲಗಳು ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಆಮ್ಲಗಳು ಬಿಡುಗಡೆ ಆಗ್ತದೆ ಇವತ್ತಿನ ಕ್ಲಾಸ್ ಅಲ್ಲಿ ಒಂದು ಎರಡು ಮೂರು ಸಮೀಕರಣಗಳನ್ನು ಬರೆದಿದ್ದೀನಿ ಆ ಸಮೀಕರಣಗಳನ್ನ ಬರೆದು ಪ್ರಾಕ್ಟೀಸ್ ಮಾಡಿ ಇವತ್ತು ಕಲಿಸಿದ್ದು ಅರ್ಥ ಆಗಿದೆ ಅನ್ಕೊಂತೀನಿ ಮುಂದಿನ ಅವಧಿಯಲ್ಲಿ ಮತ್ತೆ ಸಿಗೋಣ ಧನ್ಯವಾದಗಳು